ಕರ್ನಾಟಕ ರಾಜ್ಯ ರೈತ ಸಂಘದ ಬಂಗಾರಪೇಟೆ ತಾಲೂಕು ಅಧ್ಯಕ್ಷ ರತ್ನಮ್ಮ ಅವರು ವಿದ್ಯುತ್ ಸಮಸ್ಯೆ ವಿರುದ್ಧ ಹೋರಾಟ ನಮ್ಕೊಂಡಿದ್ದಾರೆ. ಇವತ್ತು ಕೆ ಬಿ ಕಚೇರಿ ಮುಂದೆ AW ಅವ್ರಿಗೆ ಮನವಿ ಕೊಟ್ಟಿದ್ರಿ. ಏನು ವಿದ್ಯುತ್ ಬಿಲ್ 10 ಪಟ್ಟು ಜಾಸ್ತಿ ಕೊಟ್ಟಿದ್ದಾರೆ. 100 ರೂಪಾಯಿ ವಿದ್ಯುತ್ ಬಿಲ್ ಬರುತ್ತದೆ, 1000 ರೂಪಾಯಿ 1500 ರೂಪಾಯಿ ವಿದ್ಯುತ್ ಬಿಲ್ ಬಂದದೆ. ನೇರವಾಗಿ ಹೇಳ್ತಾ ಇದ್ದೀನಿ, ಕರ್ನಾಟಕ ರಾಜ್ಯ ರೈತ ಆ ವಿದ್ಯುತ್ ಬಿಲ್ ಕಟ್ಟಲ್ಲ, ಉಚಿತ ಅಂತ ಹೇಳಿದ್ದೀರಿ. ಉಚಿತವಾಗಿ ತಾವು ಕೂಡ ಅದನ್ನು ಮನ್ನಾ ಮಾಡ್ಕೊಳ್ಬೇಕು. ಇಲ್ಲವಾದರೆ ಮುಂದಿನ ದಿನಗಳ ಉಗ್ರ ಹೋರಾಟವನ್ನು ಕೆ ಬಿ ಮುಂದೆ ಮಾಡಬೇಕಂತೇಳಿ ನಾವು ಇವಾಗ AW ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೀರಿ. ಅದೇ ರೀತಿಗೆ ಏನು ಲೋಡ್ ಶೆಡ್ಡಿಂಗ್ ಮಾಡ್ತಾ ಇದ್ದಾರೆ, ವಿದ್ಯುತ್ 7 ತಾಸು ಕೊಡ್ತೀರಿ ಅಂತ ಹೇಳ್ತಾರೆ, 3 ತಾಸು ಕೊಡೋ ಸಮರ್ಪಕ ಆದಂಥ ಕೆಲಸ ಆಗ್ತಾ ಇಲ್ಲ. ರೈತರಿಗೆ ಸಮರ್ಥ TC ಒದಿಸ್ತಾ ಇಲ್ಲ, ಸಮರ್ಪಕವಾದ ಸರ್ವಿಸ್ ಒದಿಸ್ತಾ ಇಲ್ಲ. ಈಗ ಏನು ಸರ್ಕಾರ ಒತ್ತಡ ಇರ್ತಾ ಇದೆ, ವಿದ್ಯುತ್ ಬಿಲ್ ಹಿಂದಿನ ವಿದ್ಯುತ್ ಬಿಲ್ಲನ್ನು ಕಟ್ಟಿ ಅಂತೇಳಿ, ಆ ವಿದ್ಯುತ್ ಬಿಲ್ಲನ್ನು ಕಟ್ಟಲಿಕ್ಕೆ ಆಗಲಿಲ್ಲ ಅಂತ ಆಗೋದಿಲ್ಲ ಅಂತೇಳಿ ನಾವು ನೇರವಾಗಿ ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ ಬಂದಾಗ.